ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಂಟಲ್ ಮ್ಯಾನ್. ಈ ದೃಶ್ಯಗಳನ್ನು ನೋಡಿ, ಹೀಗೆ ಪ್ರೀತಿಯಿಂದ ಎಲ್ಲರಿಗೂ ಚಿತ್ರಾನ್ನ ಮೊಸರನ್ನ ಬಡಿಸ್ತಾ ಇರೋರು ಈ ಫೇಸ್ಬುಕ್ನಲ್ಲಿ ಹೆಂಗ್ ಕುಂಗ್ಲಿ ಅಂತ ವರ್ಲ್ಡ್ ಫೇಮಸ್ ಆಗಿರೋ ಮಿಥುನ್ ಶೇಟ್ ಅಲಿಯಾಸ್ ಚಕ್ಕು ಅಣ್ಣ ಅಲಿಯಾಸ್ ಸೂಲಿ ಬೆಲೆ ಚಕ್ರವರ್ತಿ, ಇಷ್ಟಕ್ಕೂ ಇವರು ಹೀಗೆ ಊಟ ಬಡಿಸ್ತಾ ಇರೋದು ಚೈನಾ ಬಾರ್ಡರ್ನಲ್ಲೋ ಇಲ್ಲ ಪಾಕಿಸ್ತಾನದ ಗಡಿಯಲ್ಲೋ ನಿಂತು ಯುದ್ಧ ಮಾಡಿ ಬಂದ ವೀರ ಯೋಧರಿಗಲ್ಲ. ಸಂತೆಯಿಂದ ದನಗಳನ್ನು ವ್ಯಾಪಾರ ಮಾಡಿ ಸಾಗಿಸ್ತಾ ಇದ್ದ ಇದ್ರಿಸ್ ಬಾಷಾ ಎಂಬುವವನನ್ನು ಬರ್ಬರವಾಗಿ ಕೊಲೆ ಮಾಡಿದ, ಆ ಪ್ರಕರಣದಲ್ಲಿ ಜೈಲಿನಲ್ಲಿದ್ದು ಜಾಮೀನಿನ ಮೇಲೆ ಬಂದಿರುವ ಪುನೀತ್ ಕೆರೆಹಳ್ಳಿ ಮತ್ತವನ ಪುಂಡರ ತಂಡಕ್ಕೆ 4-5 ವರ್ಷಗಳ ಹಿಂದೆ ಮೆಜೆಸ್ಟಿಕ್ನಲ್ಲಿ ಹಿಂದೂ ಹೆಣ್ಣು ಮಕ್ಕಳ ತಲೆ ಹಿಡಿದು ಬದುಕುತ್ತಿದ್ದ ಈ ತಲೆ ಹಿಡುಕ ತನಗೆ ತಾನೇ ಹಿಂದೂ ಮುಖಂಡ, ಧರ್ಮರಕ್ಷಕ ಎಂದೆಲ್ಲ ಕರೆದುಕೊಳ್ಳುತ್ತಾನೆ. ನಿಜಕ್ಕೂ ಹಿಂದೂ ಧರ್ಮಕ್ಕೆ ಇವನು ದೊಡ್ಡ ಕಳಂಕ. ತುತ್ತು ಕೂಳಿಗಾಗಿ ಹಳ್ಳಿಯಿಂದ ಬೆಂಗಳೂರಿಗೆ ಬಂದ ಇವನು ಗಾಂಧಿನಗರದ ಸುತ್ತಮುತ್ತ ನನಗೆ ಫಿಲಂನಲ್ಲಿ ಒಂದು ಚಾನ್ಸ್ ಕೊಡಿ ಎಂದು ಕಂಡ ಕಂಡವರ ಕೈಕಾಲು ಹಿಡಿತಾ ಇದ್ದ. ಕೈಕಾಲು ಹಿಡಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ತಲೆ ಹಿಡಿಯೋಕೆ ಶುರು ಮಾಡಿದ್ದ. ಬಕಪಕ್ಷಿ ತರ ಇದ್ದೀರಾ, ತಾವ್ಯಾರು? ನಿನ್ನ ಮುಖಕ್ಕೆ ಅನ್ ಕೋಆರ್ಡಿನೇಟರ್ ಅಂತ ಕರೆಯಲೇ ದೊಡ್ಡ. ಇದರ ಬಗ್ಗೆ ಇವನೇ ಮಾತಾಡಿರೋ ಆಡಿಯೋ ಇದೆ, ಕೇಳೋಣ ಬನ್ನಿ. ಎಲ್ರಿಗೂ ಹೇಳಿರ್ತೀನಿ, ಯಾರು ನನ್ನ ಜೊತೆ ಜಾಸ್ತಿ ಮೂವ್ ಆಗಿರ್ತಾರೋ ಅವ್ರೆಲ್ರಿಗೂ ಹೇಳಿರ್ತೀನಿ, ಅವ್ರು ಇದೊಂದಿದೆ ಅಂತ. ಯಾಕೆಂದ್ರೆ ಮುಚ್ಚಿಟ್ಕೊಂಡು ಅದನ್ನ ನಾಳೆ ದಿವಸ ಆಚೆಗೆ ಬಂದಾಗ ಯಾರು ಮುಖ ಬಂದ ಆಗ್ಬಾರ್ದು. ಅವರು ವೇಷವಾಟಿಕೆ ಅಂತ ಹಾಕಿದ್ರಲ್ವಾ, ಹೌದು ಅಂತಾನೆ ಪ್ರೂವ್ ಆಗುತ್ತೆ, ಅದು ಇಲ್ಲ ಅಂತ ಪ್ರೂವ್ ಆಗಲ್ಲ. ಹೌದು, ಆದ್ರೆ ಅದ್ ಯಾರ್ಯಾರ ಜೊತೆ ಅಂತ ಅನ್ಬೇಕಾದ್ರೆ ಒಂದೊಟ್ಲಿ ಯಾರು ಆಗ್ತಾನೋ ಅವನು ಅವ್ರ ಮಿಸ್ಸೆಸ್ ಯಾರು ಅದನ್ನ ಆಗ್ತಾನೋ ಅವರು ಅವ್ರ ಮಿಸ್ಸೆಸ್ ಅಂತಾನೆ ಪ್ರೂವ್ ಆಗುತ್ತೆ. ಆಗ್ಲಿ ಏನಾಗ ಮೈಂಡ್ ಮಾಡ್ಕೋಬೇಕಾ, ನಿಮ್ಸು ಕೆಟ್ಟವನು ಅಂತ ದುಡುಕ್ತಿದ್ರಿ. ಈ ವೇಷವಾಟಿಕೆ ಭಾಗಿ ಆಗಿದ್ರೆ ಗೊತ್ತಾದ್ರೆ ಫುಲ್ ಡ್ಯಾಮೇಜ್ ಆಗುತ್ತೆ. ಬೇಡ ಪುನೀತ್ ಅರ್ಥ ಮಾಡ್ಕೊಂಡಿದ್ಯಾ ಸ್ನೇಹಿತರೆ? ಇವನೇ ಪುಂಗಿ ದಾಸ ಅಂದ್ರೆ ಇವರಪ್ಪ ದೊಡ್ಡ ಪುಂಗಿ ದಾಸ. ನಮ್ದು ನಮ್ಮ ಪೂರ್ವಜರದ್ದು ಒಂದು ಪೂರ್ವಜರು 1933 ಇಸ್ವಿಲಿ 4 ಅಣ್ಣತಂದಿರು 100 ಆಸ್ತಿವಂತರು. ಇವರ ಪೂರ್ವಿಕರು 4 ಇದ್ರಂತೆ, ಮೋಸ್ಟ್ಲಿ ಅದರಲ್ಲಿಬ್ರು ಉರಿಗೌಡ ನಂಜೇಗೌಡ ಇರ್ಬೇಕು. ಅದನ್ನ ಹೇಳೋದು ಮತ್ತೊಬ್ಬರು 100 ಆಸ್ತಿವಂತರು. 100 ಆಸ್ತಿವಂತರು ಅಂದ್ರೆ ಅವರ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಹೇಗಿದ್ರು ಅಂದರೆ, ಅವರು ಇವತ್ತಿನ ಇಂದಿನ ಆಗ ಮಹಾರಾಜರಿಗೆ ಆಲೂರು ಸಣ್ಣ ಭತ್ತವನ್ನು ಮೈಸೂರು ಮಹಾರಾಜರಿಗೆ ಇಲ್ಲಿಂದ ರವಾನೆ ಮಾಡ್ತಿದ್ರಂತೆ. ಅದು ಯಾವಾಗ ಸಾರಿಗೆ ಸೌಕರ್ಯ ಇಲ್ಲದೆ ಇರೋ ಕಾಲದಲ್ಲಿ ಎತ್ತುಗಳ ಬೆಂದಮೇಲೆ ಆ ಭತ್ತವನ್ನು ಇಲ್ಲೇ ಅಕ್ಕಿ ಮಾಡಿ ಆ ಎತ್ತುಗಳ ಬೆಂದಮೇಲೆ ಕಟ್ಟಿ ಇಲ್ಲಿಂದ ಮೈಸೂರು ಮಹಾರಾಜರಿಗೆ ಕಳಿಸ್ತಿದ್ರಂತೆ. ಅವರಿಗೆ 100 ಜಮೀನಿತ್ತಂತೆ. ಪಾಪ ಕಾಂಗ್ರೆಸ್ನವರು ಬಂದು ಎಲ್ಲ ಕಿತ್ಕೊಂಡ್ಬಿಟ್ರು. ಅದಕ್ಕೆ ಈ ಕೆರೆಹಳ್ಳಿಗೆ ಕಾಂಗ್ರೆಸ್ ಬಂದ್ರೆ ಆಗಲ್ಲ, ಬ್ಯಾಕಲ್ಲಿ ಮೆಣಸಿನ್ಕಾಯಿ ಇದ್ದಂಗೆ ಆಗತ್ತೆ. ಮೈಸೂರು ಮಹಾರಾಜರಿಗೆ ತಿಂಗಳು ರೇಷನ್ ಕಳಿಸ್ತಾ ಇದ್ರು. ಇಂಥ ಪುಣ್ಯಾತ್ಮರು ನಮ್ಮ ಜೊತೆ ಇದ್ದಾರೆ ಅಂತನ್ನೋದೇ ನಮಗೆ ಒಂದು ಹೆಮ್ಮೆ. ಕಂಡ್ರೆ ಇಷ್ಟೆಲ್ಲ ಹಿನ್ನೆಲೆ ಇರೋ ಈ ಪಿಂಪ್ ಕೆರೆಹಳ್ಳಿ BJP ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರಿಗೆ ಒಲೆ ಬೆದರಿಕೆ ಹಾಕಿದ್ದ. ಹೇ ಸಿದ್ದರಾಮಯ್ಯ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಪ್ರಜ್ಞೆ ಇಟ್ಕೊಂಡು ಮಾತಾಡಲಿ. ಹಿಂದೂ ಧರ್ಮದ ರಕ್ಷಣೆಗಾಗಿ ಅವತಾರ ಮಾಡಿರೋ ಈ ಕರ್ಮ ಭೂಮಿಯ ಧರ್ಮ ಸಂಜಾತ ನಾನು, ಧರ್ಮ ರಕ್ಷಣೆಗಾಗಿ ಗೂಗಲ್ ಪೇ ಮಾಡಿ ಫೋನ್ ಪೇ ಮಾಡಿ ಅಂತ ಭಿಕ್ಷೆ ಬೇಡ್ತಿದ್ದ ಈ ಬೆಕ್ಕರ್ ಒಬ್ಬ ಅಮಾಯಕನ ಬಲಿ ತಗೊಂಡಿದ್ದಾನೆ. ಇಂಥವನ ರಕ್ಷಣೆಗೆ ಕೂಲಿ ಬೆಲೆ ಅಂತವರು ಬರ್ತಾರೆ. ಸತ್ತ ಇದ್ರಿಸ್ ಬಾಷನ ಆತ್ಮ ಅದೆಷ್ಟು ನರಳ್ತಾ ಇದೆಯೋ ಏನು. ಈಗ ಜಾಮೀನಿನ ಮೇಲೆ ಆಚೆ ಬಂದಿರೋ ಇವನು ಇನ್ನಷ್ಟು ಕೊಲೆ ಮಾಡುವ ಮುನ್ನ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು.